ಅಷ್ಟೇ, ಬೀರೂರ್ಗೆ ಹೋಗೋಣ ಇಲ್ಲಿ ಎಷ್ಟು ಬರುತ್ತೆ? ಇನ್ನೇನ್ ಬಂದ್ಬಿಡುತ್ತೆ, ಈ ದೇಶದ ಕೂಲಿ ಅವರಿಲ್ವಾ? ಕೂಗಿ ಬರ್ತಾರೆ. ಊರು ಬಿಟ್ಟು ಹೋಗೋಣ ಆದ್ರೆ ಯಾರು ರೈಲು ಜಲ್ದಿ ಬರುವಲ್ಲ. ಅಯ್ಯ ಕೂಲಿ, ಅಯ್ಯ ಪೋರ್ಟರು, ಕೂಲಿ ಅಂತ ಅರ್ಚಕ ತಾವನಲ್ಲ, ಯಾರನ್ನ? ಇನ್ಯಾರನ್ನ? ನಮ್ಮನ್ನೇ. ನಾವು ಕೂಲಿಗಳ? ನಾವು ಮಹಾರಾಜರ. ಬೆಳಗ್ಗೆದ್ದು ಬೋಣಿ ಆಗ್ಲಿ, ಕಾಫಿ ಕಾಸಾಯ್ತಾಯ್ತು. ಅಯ್ಯ ಕೂಲಿ ಏನ್ ಬಂದೆ ನೋಡಿ, ಈಗ ಬೀರೂರ್ ರೈಲ್ ಬರ್ತದಲ್ಲ, ಬೀರೂರ್ಗ ಈ ಬೀರೂರ ಅದಕ್ಕೆ ಹಾಕ್ಬಿಡಿ. ನನ್ನ ಇಡೀ ಆಸ್ತಿನ ಇದ್ರಾಗೈತೆ ಜೋಪಾನ. ಅಯ್ಯ ಈ ಬೀರೂರ ಗಾಡಿಗೆ ಹಾಕಕ್ಕೆ ಮೊದಲೇ ಕೂಲಿ ಎಷ್ಟು ಕೊಡ್ಬೇಕು ಅಂತ ಹೇಳ್ಬಿಡಿ. ಗಾಡಿ ಓಡಬೇಕಾದ್ರೆ ತಕರಾರು ಬೇಡ. ನಿಮ್ ತಾವ್ ಕೂಲಿ ತಕೊಂಡವ್ರ ಮನೆ ಹಾಳಾಗೋಗ ಅಂದ್ರೆ ಕೂಲಿನೇ ಬೇಡ ಅಂತೀರಾ? ಅಪ್ಪಯ್ಯ ನೀವು ಮಾತ್ರ ನಾವು ಮರೆಯಕ್ಕಾಯ್ತದ? ನೀವು ನಮ್ಮ ದಣಿಗೋಳು, ನಾವು ನಿಮ್ಗೆ 4 ರೂಪಾಯಿ ಸಾಲ ಕೊಡ್ಬೇಡವಾ ಅಲ್ಲಿ. ಅಯ್ಯ ನಿಮ್ಮನ್ನ ಮರೆಯಕ್ಕಾಗತ್ತಾ? ಸಾಮಾನ್ಯವಾದ ಕೆಲಸವಾ ನೀವು ಮಾಡಿದ್ದು? ಗ್ರಾಮ ಪೈಲವಾನ್ ಮೊಮ್ಮಗನ ಮೀಸೇನ ನಾನ್ ತೆಗೆದು ಬಿಟ್ಟು ಅವನ್ ನನ್ನ ನಿರ್ನಾಮ ಮಾಡ್ಬಿಟ್ಟ. ಈ ಬೀರೂರ್ ಹೊತ್ಕೊಂಡು ಬೀರೂರ್ ಅಂಗಡಿ ಹೊರಡ್ತಾ ಇದ್ದೀನಿ. ಹೌದಾ? ನೀವೇನು ಯೋಚನೆ ಮಾಡಬೇಡಿ, ರೈಲ್ ಬರ್ಲಿ, ನೀವು ಮುಂದೆ ಹತ್ ಕೂತ್ಕೊಳ್ಳಿ, ನಾವು ಹಿಂದೆ ಹತ್ಕೊಂಡು ಬೀರೂರ್ ತಕೊಂಡು ಬರ್ತಾನೆ ಇರ್ತೀವಿ. ಅಂದ್ರೆ ಗಾಡಿ ಜೊತೆಲೇ ಬಂದು ಬೀರೂರ್ ಸಾರಿಸ್ಕೊಂಡು ಹೋಗ್ತೀರಾ? ಬಿಟ್ರೆ ಉಂಟಾ ರೈಲ್ ಬಂತು ಹತ್ಕೊಂಡು ಒಂಟಿ ಬಂದು ಉಡ್ತೀವಿ. ಏನಯ್ಯ ಬಾತ್ಕೋಳಿ ಎಂಟಕೋಳಿ, ನೀವ್ಯಾಕ್ರೆ ಇಲ್ಲಿದ್ದೀರಾ? ಅಯ್ಯೋ ನಮ್ ಸ್ಥಿತಿ ಯಾಕೆ ಹೇಳ್ತೀಯ? ಈ ಬೀರುಗೋಸ್ಕರ ಊರು ಅಲ್ದು ಅತ್ತಿ ಕಾಯಾಗಿ ಕಡೆಗೆ ಪತ್ತೆ ಮಾಡಿ ಈ ಬೀರು ತಕೊಂಡ್ ಬಂದ್ಬಿಟ್ವಿ. ಈಗ ಈ ಬೀರು ಸಮೇತ ನಮ್ಮನ್ನ ಊರು ಸೇರಿಸ್ಬಿಡ್ರಯ್ಯ. ಏನಯ್ಯ ಈ ಹಳೆ ಡಬ್ಬ ತೆಗೆದು ನನ್ನ ಲಾರಿಗೆ ಹಾಕ್ಬೇಕಾ? ತೆಗೆದು ಮೋರಿಗೆ ಹಾಕ್ರಯ್ಯ. ಮೋರಿಗೆ ಬಿಸಿ ಹಾಕ್ಬಿಡ್ತಾರೆ ಇದೊಳಗೆ. ಅವನಿಗೆ ತಲೆ ಕೆಟ್ಟೈತೆ. 9 ತಲೆಮಾರಿಂದ ಈ ಬೀರು ನಮ್ಮನೆಯಾಗಿ ಇತ್ತಂತೆ. ನಮ್ಮ ಅಪ್ಪನ ಜ್ಞಾಪಕ್ಕೋಸ್ಕರ ಇದನ್ ತಕೊಂಡೋಯ್ತಿದೀವಿ. ಹೆಂಗಾರ ಊರ್ ಸೇರ್ಸಿರಪ್ಪ, ಲಾರಿ ಹತ್ತಿರೋ ಇದನ್ ಮೋರಿಗೆ ಲಾರಿ ಹತ್ತಿ ಊರ್ಗೆ ಹೋಗೋಣ. ಇಟ್ಕೋ ಇಟ್ಕೋ ಅಣ್ಣಯ್ಯ, ಇವ್ರು ನಮ್ಮೂರ್ನವ್ರು ತಾನೆ, ಒಳಗಡೆ ಏನೈತೆ ಅಂದ್ರೆ ತಪ್ಪೇನು? ಅದಕ್ಕೆ ನಮ್ಮಅಪ್ಪ 9 ವಜ್ರನ ಬೀರೂನೊಳಗೆ ಇಟ್ಟಿದ್ದಾನೆ ಅಂತ ಊರಿಗೆಲ್ಲ ಹೇಳ್ಬಿಟ್ಟ. ಬೀರೂನಾಗಿ ಏನೂ ಇಲ್ಲ, ಸುಮ್ನೆ ಒತ್ಕೊಂಡ್ಬಂದ್ವಿ ನಮ್ಮ ಅಪ್ಪನ ಮೇಲೆ ಅಭಿಮಾನಕ್ಕೆ. ಈಗೇನು ಈ ಬೀರೂನ ಲಾರಿ ಹಾಕೊಳ್ಬೇಕು ಅಷ್ಟೇ ತಾನೆ? ಎತ್ಕೊಂಡ ಬನ್ರಯ್ಯ ಹೋಗೋಣ.